ಕೆಳಗಡೆ ಸೆಲ್ಲರ್ ಪಾರ್ಕಿಂಗ್ ಇದೆ, ಮೇಲ್ಗಡೆ ಡ್ಯುಪ್ಲೆಕ್ಸ್ ಮನೆ ಇದೆ, ಟೂ ವೀಲರ್ ಪಾರ್ಕ್ ಮಾಡ್ಕೋಬಹುದು, ಅಷ್ಟು ಸ್ಪೇಸ್ ಇದೆ, ಎರಡು ಕಾರ್ ನಿಲ್ಸ್ಕೋಬಹುದು. ಇದು ಪ್ಲೇವುಡ್ ಅಲ್ಲಿ ಬಂದು ಲ್ಯಾಮಿನೇಟ್ ಪ್ಲೇವುಡ್ ವಿತ್ ಫಾರ್ಮಿಕಾ ಶೀಟ್ ಬಿಡುತ್ತೆ. ಓನ್ ಯೂಸ್ ಗೆ ಅಂತ ಕಟ್ಸ್ಕೊಂಡಿರೋದು ಮನೆ ಇದು, ಹಾಗಾಗಿ ಜಾಸ್ತಿ ಪಿಒಪಿ ಅಲ್ಲಿ ಡಿಸೈನ್ ಮಾಡಿಲ್ಲ, ಅವ್ರಿಗೆ ಹೆಂಗ್ ಬೇಕು ಮಾಡ್ಕೊಂಡಿದ್ದಾರೆ. ಹೌದು, ಕಿಂಗ್ ಸೈಜ್ ಹಾಕ್ಬಹುದು. ಹಾಗೆ ಪಕ್ಕದಲ್ಲಿ ಅಟ್ಯಾಚ್ ಬಾತ್ರೂಮ್ ಇದೆ, ಅಲ್ಲಿ ವಾರ್ಡ್ರೋಬ್ ಸ್ಲೈಡಿಂಗ್ ನೋಡಿದ್ವಿ. ಇದು ಸಾಫ್ಟ್ ಕ್ಲೋಸಿಂಗ್ ಬರುತ್ತೆ, ಪಿಲ್ಲರ್ ಕನ್ಸ್ಟ್ರಕ್ಷನ್ ಇದೆ, 12 ಪಿಲ್ಲರ್ ಹಾಕಿದೆ ಟೋಟಲ್ ಆಗಿ. ಆಮೇಲೆ ಅಂದ್ರೆ ಇವರು ಇರ್ಲಿಕ್ಕೆ ಅಂತಾನೆ ಕಟ್ಟಿರೋದ್ರಿಂದ ಇನ್ನೊಂದ್ ರೌಂಡ್ ಪೇಂಟ್ ಮಾಡ್ಕೊಡ್ತಾರೆ. ಸರ್, ನಮ್ಮ ಕಸ್ಟಮರ್ ಬೆಳಿಗ್ಗೆ ಕಾಲ್ ಮಾಡಿದ್ರು, ಅವ್ರಿಗೆ 20-30 ಪಾರ್ಕಿಂಗ್ ಇರುವಂತಹ ಮನೆ ಬೇಕಂತೆ. ಅಂದ್ರೆ ಇವಾಗ ಯೂಶಲಿ ನಾವು ಡೂಪ್ಲೆಕ್ಸ್ ಮನೆ ತೋರಿಸ್ತೀವಿ, ಲೈಕ್ ಕೆಳಗಡೆ ಪಾರ್ಕಿಂಗ್ ಇದ್ದು ಸೆಲ್ಲಾರ್ ತರ ಪಾರ್ಕಿಂಗ್ ಇರುವಂತಹ ಮನೆ ಕೇಳ್ತಿದ್ದಾರೆ, ತುಂಬಾ ಜನ ಅದೇ ರಿಕ್ವೈರ್ಮೆಂಟ್ಸ್ ಕೇಳ್ತಾ ಇದ್ರು. ಸೊ ಆತರ ಮನೆ ಇದೆಯಾ ಅವ್ರಿಗೆ ತೋರಿಸಕ್ಕೆ? ಎಸ್ ಎಸ್ ಇದೆ, ನನ್ನ ಹತ್ರನು ಸುಮಾರು ಜನ ಕೇಳಿದ್ದಾರೆ. ಬರೀ 20-30 ಡೂಪ್ಲೆಕ್ಸ್ ಮನೆಯಲ್ಲಿ ಆಚೆ ಕಾರ್ ಪಾರ್ಕಿಂಗ್ ಮಾಡ್ಕೋಬೇಕು, ಒಳಗಡೆ ಪ್ರೊವಿಷನ್ ಇರಲ್ಲ. ಹೌದು, ಒಳಗಡೆ ಆತರ ಆದ್ರೂ ಪಾರ್ಕಿಂಗ್ ಮಾಡತ್ತರ ಅದೇ ಸೆಲ್ಲಾರ್ ಕೆಳಗಡೆ ಇದ್ದು ಮೇಲೆ ಡೂಪ್ಲೆಕ್ಸ್ ಆತರ ಮನೆ ಕೇಳಿದ್ದಾರೆ. ಒಂದ್ ಮನೆ ಇದೆ ವಿಜಯನಗರ ಫೋರ್ಸೇಜ್ ಅಲ್ಲಿ, ಅಂದ್ರೆ ಸಿಟಿಗೆ ನಿಮ್ಗೆ 7.5 km ಆಗುತ್ತೆ. ಒಳ್ಳೆ ಲೊಕೇಶನ್ ಅಲ್ವಾ? ತುಂಬಾ ಪ್ರೈಮ್ ಲೊಕೇಶನ್ ವಿಜಯನಗರ ಫೋರ್ಸೇಜ್, ಅಂದ್ರೆ ಇಡೀ ಮೈಸೂರಲ್ಲಿ ನಂಬರ್ ಒನ್ ಲೇಔಟ್ ಆದ್ರೆ ವಿಜಯನಗರ ಫೋರ್ಸೇಜ್ ರೈಟ್ ನೌ. ಬನ್ನಿ ನೋಡೋಣ ಮನೆ ಹೇಗಿದೆ ಅಂತ. ಸರಿ ಸರ್, ನೀವು ಕೇಳಿದ್ರಲ್ಲ ಸುಮಾರು ಕಸ್ಟಮರ್ ಗಳ ರಿಕ್ವೈರ್ಮೆಂಟ್ ಇದೆ, ಸೊ ಆ ರಿಕ್ವೈರ್ಮೆಂಟ್ ಗೆ 100% ಮ್ಯಾಚ್ ಆಗತ್ತರ ಒಂದು ಪ್ರಾಪರ್ಟಿ ಇದೆ. ಲೈಕ್ ಇವಾಗ ಕೆಳಗಡೆ ಸೆಲ್ಲರ್ ಪಾರ್ಕಿಂಗ್ ಇದೆ, ಮೇಲ್ಗಡೆ ಡೂಪ್ಲೆಕ್ಸ್ ಇದೆ, ಡೈಮೆನ್ಷನ್ 20-30 ಇರುತ್ತೆ. ಓಕೆನಾ? ಫೇಸಿಂಗ್ ಬಂದು ನಾರ್ತ್ ಅಲ್ಲಿ ನಾರ್ತ್, ಅಂದ್ರೆ ನಾರ್ತ್ ಫೇಸಿಂಗ್ ಸೈಟ್ ಬರುತ್ತೆ, ನಾರ್ತ್ ಫೇಸಿಂಗ್ ಡೋರ್ ಬರುತ್ತೆ. ಹೌದಾ? ಸಿಟಿಯಿಂದ ಎಷ್ಟು ದೂರ ಇದೆ ಮತ್ತೆ ಡೈಲಿ ನೀಡ್ಸ್ ಅಂದ್ರೆ? 7.5 km ಆಗುತ್ತೆ ಡೈಲಿ ನೀಡ್ಸ್ ಗೆ. ಇಲ್ಲಿ ನೋಡಬಹುದು ನೋಡಿ, ಸೊ ಮೂರನೇ ಮನೆ ಆದ್ಮೇಲೆ ಕಾರ್ನರ್, ಅದೇ 80 ft ರೋಡ್. ಅಲ್ಲಿಂದ ಸ್ಟ್ರೈಟ್ ಹೋದ್ರೆ ಕಮರ್ಷಿಯಲ್ ಶಾಪ್ಸ್ ತುಂಬಾ ಇದೆ. ನಿಮಗೆ ಡೈಲಿ ನೀಡ್ಸ್ ಸೂಪರ್ ಮಾರ್ಕೆಟ್ ಆಗ್ಬಹುದು, ನಂದಿನಿ ಬೂತ್ ಆಗ್ಬಹುದು, ಪ್ಲಸ್ ಬ್ಯಾಂಕ್ಗಳಾಗ್ಬೋದು, SBI ಇದೆ, ಕೆನರಾ ಬ್ಯಾಂಕ್ ಇದೆ, ಕರ್ನಾಟಕ ಬ್ಯಾಂಕ್ ಇದೆ. ಸ್ಕೂಲ್ ತಗೊಂಡ್ರೆ ಎಂಟ್ರೆನ್ಸ್ ಅಲ್ಲಿ ನೀವು ವಿಜಯನಗರ ಫೋರ್ ಸ್ಟೇಜ್ ಆರ್ಚ್ ಎಂಟ್ರೆನ್ಸ್ ಗೆಲೆ ಒಂದ್ ಸೆಂಟರ್ ಆದ ತಕ್ಷಣ ಇಮಿಡಿಯೇಟ್ ಆಗಿ ನಿಮ್ಗೆ ಮರಿಮಲ್ಲಪ್ಪ ಸ್ಕೂಲ್ ಸಿಗುತ್ತೆ. ಮೇಲ್ಗಡೆ ಹೋದ್ರೆ NPS ಇದೆ, SBI ಇದೆ, ಮೂರ್ನಾಲ್ಕು ಸ್ಕೂಲ್ಗಳಿದೆ. ಓಕೆ, ಕಾಲೇಜು ಅಷ್ಟೇ ಆ ಥರದಲ್ಲೇ ಇದೆ, ಹಾಸ್ಪಿಟಲ್ಸ್ ಅಷ್ಟೇ, ಎಲ್ಲ ಸೌಕರ್ಯಗಳು ಇದೆ ಇಲ್ಲಿ. ಪ್ಲಸ್ ಏರಿಯಾ ಅಷ್ಟೇ, ತುಂಬಾ ಒಳ್ಳೆ ಏರಿಯಾ, ಪ್ರೈಮ್ ಏರಿಯಾ. ಓಕೆ, ಮನೆ ನೋಡೋಣ ಹೇಗಿದೆ ಅಂತ. ಮೊದಲನೇದಾಗಿ ಆಚೆ ಪಾರ್ಕಿಂಗ್ ನೋಡಿ, ಸೊ ಇಲ್ಲೂ ಒಂದು ಕಾರ್ ನ ಪಾರ್ಕ್ ಮಾಡ್ಕೋಬಹುದು. ಒಳಗಡೆನು ಅಷ್ಟೇ, ಸೆಲ್ಲರ್ ಪಾರ್ಕಿಂಗ್ ಅಲ್ಲಿ ಆರಾಮಾಗಿ ನೀವು ಎರಡು ಗಾಡಿ ಪಾರ್ಕ್ ಮಾಡ್ಕೋಬಹುದು. ಸೊ ಈ ಗೇಟ್ ಬಂದು MS ಬರುತ್ತೆ, ಮೈಲ್ಡ್ ಸ್ಟೀಲ್ ಅಂತಾರೆ, ಮೈಲ್ಡ್ ಸ್ಟೀಲ್ ಅಲ್ಲಿ ಅವರು ಫಿನಿಶಿಂಗ್ ಮಾಡಿರೋದು. ಕಾರ್ ಪಾರ್ಕ್ ಮಾಡಿದ್ರೆ ಟೂ ವೀಲರ್ ಪಾರ್ಕ್ ಮಾಡ್ಕೋಬಹುದು, ಅಷ್ಟು ಸ್ಪೇಸ್, ಎರಡು ಕಾರ್ ನಿಲ್ಸ್ಕೋಬಹುದು. ಪ್ಲಸ್ ಸಂಪು ಕೂಡ ಇಲ್ಲೇ ಇದೆ ನೋಡಿ, ಮುಂದ್ಗಡೆನೆ ಕೊಟ್ಟಿದ್ದಾರೆ. ಹೌದು, ಅದು ಒಂದು 7,000 L ಹಿಡಿತದೆ, ಕೆಪಾಸಿಟಿ ಅಷ್ಟಿದೆ. ಓಕೆ, ಹಾಗೆ ಇಲ್ಲಿ ಪಕ್ಕದಲ್ಲಿ ಒಂದು ಸಿಲಿಂಡರ್ ಗೆ ಪ್ರೊವಿಷನ್ ಕೊಟ್ಟಿದ್ದಾರೆ, ಮೇಲ್ಗಡೆ ಫ್ಲೋರ್ ಗೆ ಸಿಲಿಂಡರ್ ಇಲ್ಲೇ ನೀವು ಪ್ಲೇಸ್ ಮಾಡ್ಕೋಬಹುದು, ಇಲ್ಲೇ ಪ್ಲೇಸ್ ಮಾಡ್ಬಹುದು. ಇದೇನ್ ಸ್ಟೋರ್ ರೂಮ್? ಇಲ್ಲ ಮೇಡಮ್, ಸ್ಟೋರ್ ರೂಮ್ ಅಲ್ಲ, ನಾರ್ಮಲ್ 1 BHK ಹೌಸ್ ಏನೇ ಇದು, ಅಂದ್ರೆ ವಾರ್ಡ್ರೋಬ್ ಇದೆ, ಸ್ಟಡಿ ಟೇಬಲ್ ಇದೆ, ಅಟ್ಯಾಚ್ ಬಾತ್ರೂಮ್ ಇದೆ. ಸೊ ಫಿಟ್ಟಿಂಗ್ಸ್ ಎಲ್ಲ ಜಾಗ ರೆಂಟ್ ಬೇಕಾದ್ರೆ ಬಿಡಬಹುದು, ನಿಮ್ಗೆ ಗೊತ್ತಲ್ಲ ಕಾಲೇಜ್ ಹುಡುಗರು ಬ್ಯಾಚುಲರ್ಸ್ ಇರ್ತಾರೆ, ಒಂದು 5,000 rupees ನೀವು ರೆಂಟ್ ಬಿಟ್ಕೊಂಡು ಮೇಲ್ಗಡೆ ನೀವು ಇರ್ಬೋದು. ಅದರಿಂದ ಒಂದು ಇನ್ಕಮ್ ಬರುತ್ತೆ ನಿಮ್ಗೆ, ಅಂದ್ರೆ ಜಸ್ಟ್ ಅವರು ಆಫೀಸ್ ಪರ್ಪಸ್ ಗೆ ಅಂತ ಮಾಡ್ಕೊಂಡಿರೋದು, ಯಾರಾದ್ರೂ ಆಫೀಸ್ ಪರ್ಪಸ್ ಗೆ ಮಾಡಬಹುದು, ಇಲ್ಲಾಂದ್ರೆ ರೆಂಟ್ ಗಾರ್ ಬಿಡಬಹುದು. ಮೇಲ್ಗಡೆ ಡೂಪ್ಲೆಕ್ಸ್, ಸೊ ಎಂಟರ್ ಆಗ್ತಿದ್ದಂಗೆ ನಿಮ್ಗೆ ಇಲ್ಲಿ ಆಂಟಿ ಸ್ಕಿಡ್ ಗ್ರಾನೈಟ್ ಹಾಕಿದ್ದಾರೆ ನೋಡಿ. ಸರ್, ಹೋಲ್ಡಿಂಗ್ಸ್ ಎಲ್ಲ? ಹೋಲ್ಡಿಂಗ್ಸ್ ಎಲ್ಲ MS ಸ್ಟೀಲ್ ಬರುತ್ತೆ. ಓಕೆ, ಹೋಲ್ಡಿಂಗ್ಸ್ ಎಲ್ಲ MS ಸ್ಟೀಲ್ ಬರುತ್ತೆ. ಡೋರ್ ವಿಂಡೋಸ್ ಎಲ್ಲ ಆಲ್ಮೋಸ್ಟ್ ಟೀಕೇನ ಯೂಸ್ ಮಾಡಿರೋದು. ಸರಿ, ಟಫನ್ ಗ್ಲಾಸ್? ಹೌದು ಮೇಡಮ್, ಟಫನ್ ಗ್ಲಾಸ್ ವಿತ್ SS ಸ್ಟೀಲ್, ಸ್ಟೇನ್ಲೆಸ್ ಅಂತಾರೆ, ಆಚೆ ಕೇಳಿದ್ರೆ MS, ಒಳಗಡೆ ಹಾಕಿರೋದ್ರೆ SS. ಓಕೆ ಮೇಡಮ್, ಬನ್ನಿ ಒಳಗಡೆ. ಓಕೆ ಸರ್, ಇದೇನ್ ಫಿಟ್ಟಿಂಗ್ಸ್ ಎಲ್ಲ ಯಾವ್ದು? ಫಿಟ್ಟಿಂಗ್ಸ್ ಎಲ್ಲ ಯೂರೋಪ ಬರುತ್ತೆ ಮೇಡಮ್. ಡೋರ್ ಟೀ ಕುಡ್ ಫಸ್ಟ್ ಟೀ ಕುಡ್, ಡೋರ್ ವಿಂಡೋಸ್ ಎಲ್ಲ ಟೀ ಕುಡ್ ಬರುತ್ತೆ. ಸೊ ಒಳಗಡೆ ಎಂಟರ್ ಆಗ್ತಿದ್ದಂಗೆ ನಿಮಗೆ ಲಿವಿಂಗ್ ಏರಿಯಾ ಸಿಗುತ್ತೆ. ಲಿವಿಂಗ್ ಏರಿಯಾ, ಸೊ ಲಿವಿಂಗ್ ಏರಿಯಾ ದಲ್ಲಿ ಈ ಕಡೆ ಒಂದು ವಿಂಡೋಸ್ ಇದೆ ಬೆಳಕಿಗೆ, ದೊಡ್ಡದಾಗೇನೆ ಇದೆ ವಿಂಡೋ, ಗಾಳಿ ಬೆಳಕೆಲ್ಲ ತುಂಬಾ ಚೆನ್ನಾಗಿ ಬರುತ್ತೆ. ಹೌದು, ಗಾಳಿ ಬೆಳಕಿಗೆಲ್ಲ ನಿಮಗೆ ಬರುತ್ತೆ. ಆಮೇಲೆ ಇದು ಟಿವಿ ಕ್ಯಾಬಿನೆಟ್, ಪಕ್ಕದಲ್ಲಿ ಒಂದು ಶೋಕೇಸ್ ಟೇಬಲ್ ವಿತ್ ಬಾಕ್ಸ್ ಟೈಪ್ ಮಾಡಿದ್ದಾರೆ ನೋಡಿ. ಓಕೆ, ಇದು ಪ್ಲೇವುಡ್ ಅಲ್ಲಿ ಬಂದು ಲ್ಯಾಮಿನೇಟ್ ಪ್ಲೇವುಡ್ ವಿತ್ ಫಾರ್ಮಿಕಾ ಶೀಟ್ ಬರುತ್ತೆ, ಶೀಟ್. ಓಕೆ, ಹಾಗೆ ಕೆಳಗಡೆ ನಿಮಗೆ ಸ್ಟೋರೇಜ್ ಗೆ ಥಿಂಗ್ಸ್ ಗಳನ್ನ ಇಟ್ಕೊಳ್ಳಕ್ಕೆ ನಿಮಗೆ ಪ್ರೊವಿಷನ್ ಕೊಟ್ಟಿದ್ದಾರೆ. ಸೊ ಹಾಗೆ ಪಕ್ಕದಲ್ಲಿ ನೋಡೋದಾದ್ರೆ ಅದೊಂದು UPS point ಅಥವಾ ಬೇರೆ ಏನಾದ್ರು ಸ್ಟೋರ್ ಮಾಡಕ್ಕೂ ಯೂಸ್ ಮಾಡಬಹುದು. ಹೌದು, ಸ್ಟೇರ್ ಕೇಸ್ ನ ಯುಟಿಲೈಸ್ ಮಾಡಿದ್ದಾರೆ. ಇದು ದೇವರ ಮನೆ, ದೇವರ ಮನೆಯಲ್ಲಿ ಒಂದು ಗ್ಲಾಸ್ ಹಾಕ್ಬೇಕು, ಅದೊಂದು ಹಾಕೊಡ್ತಾರೆ. ಹೌದು, ಅಂದ್ರೆ ಡೋರ್. ಹೌದು ಹೌದು, ಡೋರ್ ಒಂದು ಹಾಕೊಳ್ಬೇಕು. ಸೊ ಪಕ್ಕದಲ್ಲಿ ಮಾಡ್ಯುಲರ್ ಕಿಚನ್ ಇದೆ, ಮಾಡ್ಯುಲರ್ ಕಿಚನ್. ಇಲ್ಲಿ ಫ್ರಿಜ್ ಪಾಯಿಂಟ್, ಫ್ರಿಜ್ ಇಲ್ಲಿ ನೀವು ಪ್ಲೇಸ್ ಮಾಡಬಹುದು. ಚಿಮಿನಿ ಪಾಯಿಂಟ್ ಕೂಡ ಪ್ರೊವಿಷನ್ ಕೊಟ್ಟಿದ್ದಾರೆ. ಹಾಗೆ ಸಾಫ್ಟ್ ಕ್ಲೋಸಿಂಗ್ ಚಾನೆಲ್ಸ್. ಸರ್, ಸ್ವಿಚಸ್ ಎಲ್ಲ ಯಾವ ಬ್ರ್ಯಾಂಡ್? ಸ್ವಿಚಸ್ ಎಲ್ಲ ಬಂದು ಲಿಶಾ ಬರುತ್ತೆ, ಲಿಶಾ ಬರುತ್ತೆ. ವಿ ಗಾರ್ಡ್ ವೈರ್ಸ್, ವಿ ಗಾರ್ಡ್ ವೈರಿಂಗ್ ಕೆಳಗಡೆ ಸ್ಟೋರೇಜ್ ಗೆ, ನಿಮ್ಗೆ ವೆಸಲ್ಸ್ ಎಲ್ಲ ಇಟ್ಕೊಳಕ್ಕೆ, ವೆಜಿಟೇಬಲ್ಸ್ ಇಟ್ಕೊಳಕ್ಕೆ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಇದು ಸ್ಟವ್ ಪಾಯಿಂಟ್, ಕೆಳಗಡೆ ನಿಮ್ಗೆ ಸಿಲಿಂಡರ್ ತೋರಿಸಿದ್ನಲ್ಲ ಪ್ಲೇಸ್ ಮಾಡಿದ್ರು, ಅಲ್ಲಿಂದ ಇಲ್ಲಿ ಕನೆಕ್ಟ್ ಬರುತ್ತೆ. ಸೊ ಆಚೆ ಬಂದ್ರೆ ನಿಮ್ಗೆ ಇಲ್ಲಿ ಒಂದು ವೆಸಲ್ ವಾಷಿಂಗ್ ಗೆ ಒಂದು ಬೇಸನ್ ಕೊಟ್ಟಿದ್ದಾರೆ, ಪ್ರೊವಿಷನ್. ಪಕ್ಕದಲ್ಲಿ ಇಲ್ಲಿ
ವಾಷಿಂಗ್ ಮಿಷಿನ್ ಪಾಯಿಂಟ್, ಮೇಲ್ಗಡೆ ಟೆರೆಸ್ ಅಲ್ಲೂ ಇದೆ, ಗ್ರೌಂಡ್ ಫ್ಲೋರ್ ಸೇಫ್ಟಿ ಗ್ರಿಲ್ಸ್ ಹಾಕ್ಸಿದ್ದಾರೆ, ಸುತ್ತ ಸೇಫ್ಟಿ ಗ್ರಿಲ್ಸ್ ಕೂಡ ಆಗಿದೆ. ಸೊ ಕಿಚನ್ ಗೆ ಅಟ್ಯಾಚ್ ಆದಂಗೆ ಒಂದು ಬೆಡ್ರೂಮ್ ಇದೆ ಕೆಳಗಡೆ ಫ್ಲೋರ್ ಗೆ, ಕೆಳಗಡೆ ಇಲ್ಲಿ ಇದು ಅಟ್ಯಾಚ್ ಅಟ್ಯಾಚ್ ಬಾತ್ರೂಮ್, ಹೌದು ಅಟ್ಯಾಚ್ ಬಾತ್ರೂಮ್ ಇದೆ. ಮೇಲ್ಗಡೆ ಪ್ಲೇನ್ ಪಿಒಪಿನು ಕೂಡ ಆಗಿದೆ ಆಯ್ತಾ, ಹಾಗೆ ಇಲ್ಲಿ ಒಂದು ವಾರ್ಡ್ರೋಬ್ ನೋಡಬಹುದು ನೀವು, ಸ್ಪೇಷಿಯಸ್ ಆಗಿದೆ. ಟ್ವೆಂಟಿ ತರ್ಟಿಲಿ ಇಷ್ಟು ಚೆನ್ನಾಗಿ ಮಾಡಕ್ ಆಗಲ್ಲ. ಹೌದು, ಯೂಶುವಲಿ ಏನಾಗುತ್ತೆ ಅಂತಂದ್ರೆ ಚಿಕ್ಕದಾಗಿ ಇರೋ ತರ ಅನ್ಸುತ್ತೆ, ಬಟ್ ಹಂಗೇನಿಲ್ಲ, ಪ್ಲಾನಿಂಗ್ ಎಲ್ಲ ಚೆನ್ನಾಗಿದೆ. ಒಂದು ಕ್ಯಾಟ್ ಹಾಕೋಬಹುದು ನೀವು, ಓಕೆನಾ, ಫ್ಯಾನ್ ಪ್ರಾವಿಷನ್ ಇದೆ ಓಕೆ. ಇಲ್ಲಿದು ಅಷ್ಟೇ, ಬಾತ್ರೂಮ್ ದ ಫಿಟ್ಟಿಂಗ್ಸ್ ಎಲ್ಲ ಒಂದಿಡ ಕೆಳಗಡೆ ಜಾಗ ಮಾಡಿದ್ದಾರೆ. ಸೊ ಇದು ಕೌಂಟರ್ಸ್, ವಾಲ್ ಕೌಂಟರ್ಸ್. ಸರ್ ಇದು ನೋ ಟೀಕಾ ಇಲ್ಲ ಅಲ್ಲ, ಯಾವುದು ಇದು? ಪ್ಲೇವುಡ್ ಬೆಡ್ ರೂಮ್, ಪ್ಲೇವುಡ್ ಓಕೆ, ಪ್ಲೇವುಡ್ ವಿತ್ ಯುರೋಪಾ ಯುರೋಪಾ ಫಿಟ್ಟಿಂಗ್, ಬಟ್ ವಿಂಡೋಸ್ ಹಾಕಿರೋದು ಟೀಕ್ ಎಲ್ಲ ಟೀಕೇನೆ, ವಿಂಡೋಸ್ ಡೋರ್ಸ್ ಎಲ್ಲ ಟೀಕೇನೆ. ಸಿಗುತ್ತೆ ಸ್ಪೇಸಸ್ ಆಗಿದೆ, ಮಾಸ್ಟರ್ ಬೆಡ್ರೂಮ್ ನೋಡಬಹುದು ನೀವು, ಹೌದು ಕಿಂಗ್ ಸೈಜ್ ಆಗಿದೆ. ಹಾಗೆ ಪಕ್ಕದಲ್ಲಿ ಅಟ್ಯಾಚ್ ಬಾತ್ರೂಮ್ ಇದೆ, ಇದನ್ನು ಅಟ್ಯಾಚ್ ಬಾತ್ರೂಮ್ ಏನಾ ಅಂದ್ರೆ ಎಷ್ಟು ರೂಮ್ಸ್ ಇದೆ ಮನೆಯಲ್ಲಿ? ಟೋಟಲ್ 3 ಬೆಡ್ರೂಮ್ ಬರುತ್ತೆ, 3 ಗುನು ಅಟ್ಯಾಚ್ ಬಾತ್ರೂಮ್, ಓಕೆ 3 ಬೆಡ್ರೂಮ್ ವಿತ್ ಅಟ್ಯಾಚ್ ಬಾತ್ರೂಮ್ ಸಿಗುತ್ತೆ. ಓ, ಇಲ್ಲಿ ವಾರ್ಡ್ರೋಬ್ಸ್ ತುಂಬಾ ದೊಡ್ಡದಾಗೇನೇ ಇದೆ. ಹೌದು, ಎಷ್ಟು ಬಟ್ಟೆ ಬೇಕಿದ್ರು ನಾವು ಸ್ಟೋರ್ ಮಾಡಬಹುದು, ಹ್ಯೂಜ್ ಸ್ಟೋರೇಜ್ ಮಾಡ್ಕೋಬಹುದು. ಹಾಗೆ ಮೇಲ್ಗಡೆ ಕೂಡ ಚಾನೆಲ್ಸ್ ಇದೆ ನೋಡಿ, ಸ್ಟೋರೇಜ್ ಚಾನೆಲ್ಸ್. ಹೌದು ಆಯ್ತಾ. ಸೊ ಇಲ್ಲೂ ಅಷ್ಟೇ, ಪಿಒಪಿ ಆಗಿದೆ. ಆ ಕಡೆ ಒಂದು ವಿಂಡೋಸ್ ಕೂಡ ಕೊಟ್ಟಿದ್ರು ನೋಡಿ, ಇಲ್ಲಿಂದ ಬೆಳಕು ಬರ್ಲಿಕ್ಕೆ ನಿಮ್ಗೆ ಚೆನ್ನಾಗಿ ಬರುತ್ತೆ, ಚೆನ್ನಾಗಿ ಬರುತ್ತೆ. ಹಾಗೆ ಒಳಗಡೆ ಫಿಟ್ಟಿಂಗ್ಸ್ ಎಲ್ಲ ಬಂದು ಎಲ್ಲ ಜಾಗ್ವಾರ್ ಫಿಟ್ಟಿಂಗ್ಸ್, ಜಾಗ್ವಾರ್ ಅಂಡ್ ಮೊನಿಡಾ ಎರಡು ಕೂಡ ಮಿಕ್ಸ್ ಮಾಡಿದ್ದಾರೆ. ಇದು ಡ್ರೆಸ್ಸಿಂಗ್ ಟೇಬಲ್, ಮಿರರ್ ಇಲ್ಲಿ, ಮಿರರ್ ಹಾಕಿಸ್ಕೊಂಡ್ರೆ ಹಾಕೊಡ್ತಾರೆ. ಹೌದು, ಬೇಕಾದ್ರೆ ಇಲ್ಲಿ ನಾವು ಥಿಂಗ್ಸ್ ಇಟ್ಕೊಳ್ಬಹುದು, ನಮ್ಮ ಕಾಸ್ಮೆಟಿಕ್ಸ್ ಏನಾದರೂ ಥಿಂಗ್ಸ್ ಇಟ್ಕೊಂಡು. ಹೌದು, ಆ ಕಡೆ ಒಂದು ಇನ್ನೊಂದು ಬೆಡ್ರೂಮ್ ಇದೆ, ಆ ಬೆಡ್ರೂಮ್ ಕೂಡ ಅಟ್ಯಾಚ್ ಬಾತ್ರೂಮ್ ಇದೆ. ಇದು ದೊಡ್ಡದಾಗೆ ಇದೆ, ಹೌದು, ಇದನ್ನು ದೊಡ್ಡದಾಗಿ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ. ಅಂದ್ರೆ ಇಲ್ಲಿ ಬಂದು ನಿಮ್ಗೆ ಬಾಲ್ಕನಿ ಬರಬೇಕಿತ್ತು, ಬಾಲ್ಕನಿ ಅವ್ರು ಮಾಡಿದ್ರೆ ಏನಕ್ಕೆ ನಿಮ್ಗೆ ಸ್ಪೇಸ್ ಜಾಸ್ತಿ ಸಿಗ್ಲಿ ಅಂತ ಅಂದ್ಬಿಟ್ಟು ಸಿಗ್ಲಿ ಅಂತ. ಹೌದು, ಇದನ್ನ ಗೋಡೆ ಮಾಡ್ಕೊಂಡಿದ್ದಾರೆ, ವಿಂಡೋಸ್ ಕುಟ್ಕೊಂಡು ಬೆಳಕು ಬರಂಗೆ ಮಾಡ್ಕೊಂಡಿದ್ದಾರೆ. ಸೊ ಇಲ್ಲಿ ಸಾಫ್ಟ್ ಕ್ಲೋಸಿಂಗ್ ಇದೆ, ಅಲ್ಲಿ ವಾರ್ಡ್ರೋಬ್ ಸ್ಲೈಡಿಂಗ್ ನೋಡಿದ್ವಿ, ಇದು ಸಾಫ್ಟ್ ಕ್ಲೋಸಿಂಗ್ ಬರುತ್ತೆ. ಆ ಕಡೆ ನೋಡಿದ್ರೆ ಒಂದು ಡ್ರೆಸ್ಸಿಂಗ್ ಟೇಬಲ್ ಇದೆ, ಹೌದು, ಬೇಕಾದ್ರೆ ಇಲ್ಲಿ ನಾವು ಬಟ್ಟೆ ಏನಾದ್ರೂ ಸ್ಟೋರ್ ಮಾಡ್ಬೋದು. ಸೊ ಮೇಲ್ಗಡೆ ಟೆರೆಸ್ ನೋಡೋಣ ಮನೆ, ಮೇಲ್ಗಡೆ ಟೆರೆಸ್ ಹೋಗ್ಬೇಕಾದ್ರೆ ಒಂದು ಡೋರ್ ಸಿಗುತ್ತೆ. ಡೋರ್ ಓಪನ್ ಮಾಡಿದ ತಕ್ಷಣ ಇಲ್ಲೊಂದು ಸೇಫ್ಟಿ ಐರನ್ ಡೋರ್ ಮಾಡಿದ್ದಾರೆ, ಅಂದ್ರೆ ಕಬ್ಬಿಣದಲ್ಲಿ ಮಾಡಿರೋದು, ಸೇಫ್ಟಿ ಪರ್ಪಸ್ಗೋಸ್ಕರ. ಮೇಲ್ಗಡೆ ಒಂದು ಬಂದ ತಕ್ಷಣ ಫ್ಲೋರಿಂಗ್ ನೋಡಬಹುದು, ಡ್ಯಾಂಪ್ ಪ್ರೂಫ್ ಆಗಿದೆ, ಅಂದ್ರೆ ಮಳೆ ನೀರು ಬಂದ್ರೂ ಈವನ್ ಸ್ಲೋಪ್ ಮಾಡಿದ್ದಾರೆ, ನೀರು ಹೊಂಟೋಗುತ್ತೆ ಬೇಗ. ಹಾಗೆ ಮೇಲ್ಗಡೆ ಟ್ಯಾಂಕ್ ಪ್ರೊವೈಡ್ ಮಾಡಿದ್ದಾರೆ, ಕೆಪಾಸಿಟಿ 1000 ಲೀಟರ್ ಕೆಪಾಸಿಟಿ ಟ್ಯಾಂಕ್. ಹೌದು, ಪೈಪ್ಸ್ ಎಲ್ಲ ಸುಪ್ರೀಂ ಬರುತ್ತೆ, ಸುಪ್ರೀಂ ಪೈಪ್ಸ್, ಪ್ಲಂಬಿಂಗ್ ಪೈಪ್ಸ್. ಅವಾಗಲೇ ಪೇಂಟಿಂಗ್ ಏನು ಮಾಡ್ತಾರೆ, ಯಾವ ಬ್ರ್ಯಾಂಡ್? ಏಷ್ಯನ್ ಪೇಂಟ್ ಅಂತ, ಏಷ್ಯನ್ ಪೇಂಟ್ ಯೂಸ್ ಮಾಡಿರೋದು. ರೆಡ್ ಬ್ರಿಕ್ಸ್, ರೆಡ್ ಬ್ರಿಕ್ಸ್ ಪಿಲ್ಲರ್ ಕನ್ಸ್ಟ್ರಕ್ಷನ್ ಇದೆ, 12 ಪಿಲ್ಲರ್ ಹಾಕಿದೆ ಟೋಟಲ್ ಆಗಿ. ಸಿಮೆಂಟ್, ಸಿಮೆಂಟ್ ACC ಬರುತ್ತೆ, ACC ಸಿಮೆಂಟ್, ಸಿಮೆಂಟ್ ACC, ಆಮೇಲೆ ಜುವಾರಿ ಬರುತ್ತೆ, ಜುವಾರಿ ಸ್ಟೀಲ್ ಅಲ್ಲೇ SK ಸೂಪರ್ ಸ್ಟೀಲ್ ಬರುತ್ತೆ. ಕನ್ಸ್ಟ್ರಕ್ಷನ್ ವೈಸ್ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಯಾಕೆಂದ್ರೆ ಅವರು ಓನ್ ಯೂಸ್ ಗೆ ಅಂತಾನೆ ಕಟ್ಕೊಂಡಿರೋದಲ್ಲ ಈ ಮನೆ, ಓನ್ ಯೂಸ್ ಗೆ ಅಂತಾನೆ ಕಟ್ಟಿರೋದು, ಇಸ್ ನಾಟ್ ಫಾರ್ ಸೇಲ್, ಅವರು ಇಲ್ಲಿ ಅಂತಾನೆ ಕಟ್ಕೊಂಡಿರೋದು. ಹಾಗೆ ಪಕ್ಕದಲ್ಲಿ ಇಲ್ಲೊಂದು ಹೊಗೆ ಕಲ್ಲು ಕೂಡ ಕೊಟ್ಟಿದ್ದಾರೆ ನೋಡೋದೇ, ಹೊಗೆ ಕಲ್ಲು. ಹಾಗೆ ಸೋಲಾರ್ ಇಲ್ಲಿ ಹಾಕೋಬಹುದು, ಸೋಲಾರ್ ಪ್ಲೇಸ್ ಕೊಟ್ಟಿದ್ದಾರೆ, ಓಕೆನಾ. ಆಮೇಲೆ ಅಂದ್ರೆ ಇವರು ಇರ್ಲಿಕ್ಕೆ ಅಂತಾನೆ ಕಟ್ಟಿರೋದ್ರಿಂದ ಇನ್ನೊಂದು ರೌಂಡ್ ಪೇಂಟ್ ಮಾಡ್ಕೊಡ್ತಾರೆ, ಯಾರು ಬೈಯರ್ಸ್ ಬಂದು ತಗೊಳೋದ, ಯಾರು ಬಂದ್ರೆ ಒಂದ್ ರೌಂಡ್ ಟೋಕನ್ ಆದ್ರೆ ಇಮಿಡಿಯೇಟ್ ಪೇಂಟ್. ಯಾರು ಇಲ್ಲಿ ವಾಸ ಇಲ್ಲ, ಅವರು ಕಟ್ತಾರ ಬೇಕಾದ್ರೆ ಇದು ಸ್ವಲ್ಪ ಚಿಕ್ಕದಂತ ಅನ್ಸ್ತು, ಅದೊಂದು ರೀಸನ್ ಗೋಸ್ಕರ ಅವರು ಬೇರೆ ಮನೆ ನೋಡ್ತಾ ಇದಾರೆ, ಬೇರೆ ಮನೆ ನೋಡ್ತಾ ಇದಾರೆ, ಓಕೆ ಮಾಡ್ತಾರೆ. ಅದರ್ವೈಸ್ ನಥಿಂಗ್, ಎಲ್ಲ ಪರ್ಫೆಕ್ಟ್ ಆಗಿ, ಅದಕ್ಕೆ ನಮ್ಮ ಮನೆ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅದಕ್ಕೆ ಅವರು ಇರ್ಲಿಕ್ಕೆ ಅಂತಾನೆ ಮಾಡಿರೋದ್ರಿಂದ ಎಲ್ಲ ನೋಡಿ ನೋಡಿ ಮಾಡಿರೋದು. ನಮ್ಮ ವೀವರ್ಸ್ ತು ಏನ್ ರಿಕ್ವೈರ್ಮೆಂಟ್ಸ್ ಇತ್ತು ಅದೇ ತರ ಮನೆ ಇದೆ, ತುಂಬಾ ಚೆನ್ನಾಗಿದೆ. ಸೊ ಈ ಮನೆಗೆ ಏನ್ ಪ್ರೈಸ್ ಕೋಟ್ ಮಾಡ್ತಾ ಇದೀರಾ? ಸೊ ಅವ್ರು ಕೋಟ್ ಮಾಡ್ತಿರೋದು 1,09,00,000 ಹೇಳ್ತಾ ಇದಾರೆ. ಡೈರೆಕ್ಟ್ ಓನರ್ ಶೀಟಿಂಗ್ ಇರುತ್ತೆ, ಯಾರು ಹೆಸರಲ್ಲಿ ಇರುತ್ತೆ ಮನೆ ಅವ್ರ
ಹೊರಗೆ ಬಂದು ನಾವೇನೇ ಲೋನ್ ಮಾಡಿಸ್ಕೊಡ್ತೀವಲ್ವಾ? ಕೋರ್ಸ್ ನಾವೇ 90% ಅಪ್ ಟು 80-90% ನಾವು ಲೋನ್ ಮಾಡ್ತೀವಿ. ಎಲ್ಲ ಬ್ಯಾಂಕ್ಗಳು ನಾವು ಟೈ ಅಪ್ ಇದ್ದೀವಿ. ಸೊ ಹಾಗಾಗಿ ಅವ್ರ ಪ್ರೊಫೈಲ್ಗೆ ಎಲ್ಲಿ ಲೋನ್ ಜಾಸ್ತಿ ಅಮೌಂಟ್ ಬರುತ್ತೆ ಪ್ಲಸ್ ರೇಟ್ ಆಫ್ ಇಂಟ್ರೆಸ್ಟ್ ಎಲ್ಲಿ ಬೆಸ್ಟ್ ಸಿಗುತ್ತೆ ಅಲ್ಲಿ ನಾವು ಮಾಡ್ಕೊಡ್ತೀವಿ. ಓಕೆ, ಹಾಗೇನಾದ್ರೂ ಕನ್ಸ್ಟ್ರಕ್ಷನ್ನು ಆಮೇಲೆ ರೆಂಟು ಲೀಸು ಏನಾದ್ರು ರಿಕ್ವೈರ್ಮೆಂಟ್ ಇದ್ರೆ ನಮ್ಮ ಆಫೀಸ್ ರಾಮಸ್ವಾಮಿ ಸರ್ಕಲ್ ಹತ್ರ ಇದೆ, ಅಲ್ಲಿ ಡೈರೆಕ್ಟ್ ಬಂದು ಕನ್ಸಲ್ಟ್ ಮಾಡ್ಬೋದು. ಇನ್ನೊಂದು ಏನಂದ್ರೆ ಪ್ರಾಪರ್ಟಿ ನೋಡ್ಲಿಕ್ಕೆ ನೀವು ಯಾವುದೇ ಥರ ವಿಸಿಟಿಂಗ್ ಚಾರ್ಜಸ್ ಆಗಲಿ ಕನ್ಸಲ್ಟೇಷನ್ ಫೀಸ್ ಆಗಲಿ ಅಥವಾ ಲೋನ್ ಮಾಡಿಸ್ಕೊಳಕ್ಕೆ ದುಡ್ಡು ಕೊಡೋದಾಗಲಿ ಅದೇನು ಅವಶ್ಯಕತೆ ಇರಲ್ಲ, ಫ್ರೀ ಸರ್ವಿಸ್ ಇರುತ್ತೆ. ನೀವು ಬಂದು ಆಫೀಸ್ಗೂ ಒಂದ್ಸಲ ವಿಸಿಟ್ ಮಾಡಬಹುದು. ಹಾಗೇನೆ ನಮ್ಮ ಸೋಷಿಯಲ್ ಮೀಡಿಯಾ ಲಿಂಕ್ಸ್ ನಾವು ಕೆಳಗಡೆ ಹಾಕಿರ್ತೀವಿ, FB ಲಿಂಕ್ ಅಂಡ್ ಇನ್ಸ್ಟಾಗ್ರಾಮ್ ಲಿಂಕ್ ಹಾಕಿರ್ತೀವಿ, ಅಲ್ಲೂ ನೀವು ಹೆಚ್ಚಿನ ಪ್ರಾಪರ್ಟೀಸ್ನ ನೀವು ನೋಡ್ಬೋದು. ಇವಾಗ ಯಾವ ಥರ ಮನೆ ನೋಡಿದ್ರೆ ಅದೇ ಥರ ತುಂಬನೇ ಪ್ರಾಪರ್ಟೀಸ್ ಅಲ್ಲೂ ನಿಮ್ಗೆ ಅವೈಲಬಲ್ ಇದೆ. ಸೊ ಇದೇ ಥರ ನಮ್ಮ ಚಾನಲ್ನ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಇದೇ ಥರ ಒಳ್ಳೆ ಒಳ್ಳೆ ಪ್ರಾಪರ್ಟೀಸ್ ಒಂದಿಗೆ ನಿಮ್ಮ ಮುಂದೆ ಬರ್ತಾ ಇರ್ತೀವಿ. ಸೊ ಥ್ಯಾಂಕ್ ಯು.